विराम नंतर मत्ते सुद्दिगे स्वागत। राज्य विधानसभा राज्यसभा नडेदिरुवंतह इवत्तिन ओंदु एलेक्षन अल्ली एच डी रेवण्ण मत असिंधुगोळिसलु बीजेपी पत्र विचार के संबंधपट्ट हागे ओंदु ब्रेकिंग बर्ता इदे नोडोण। ಎಸ್ ರಾಜ್ಯ ವಿಧಾನಸಭೆಯಿಂದ ರಾಜ್ಯಸಭೆಗೆ ಇವತ್ತು ನಡೆದಿರುವಂತಹ ಎಲೆಕ್ಷನ್ ಅಲ್ಲಿ ಬಹಳ ಒಂದು ಪ್ರತಿಕ್ಷೆಯ ಒಂದು ಕಣವಾಗಿತ್ತು ಮೂರು ಪಕ್ಷಗಳಿಗೂ ಬಿಜೆಪಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಗೆ ಅದರಲ್ಲಿ ಪ್ರಮುಖವಾಗಿ ಇವತ್ತು ಬಹಳಷ್ಟು ಸುದ್ದಿ ಆಗ್ತಾ ಇರುವುದು ಜೆಡಿಎಸ್ ಪಕ್ಷ ಯಾಕಂದ್ರೆ ಅದರಲ್ಲಿ ಇಬ್ಬರು ಶಾಸಕರು ಒಬ್ಬರು ಅಡ್ಡ ಮತದಾನ ಮಾಡಿದ್ರೆ ಇನ್ನೊಬ್ಬರು ಅಲ್ಲಿ ಅವರ ಮತವನ್ನ ಅಸಿಂಧುಗೊಳಿಸಲಾಗಿದೆ। ಗುಬ್ಬಿ ಶಾಸಕ ಶ್ರೀನಿವಾಸ್ ಅವರ ಮತವನ್ನ ಯಾಕಂದ್ರೆ ಅವರು ಯಾರಿಗೂ ಮತದಾನವನ್ನ ಮಾಡದೆ ಎಂಟಿ ಒಂದು ಬ್ಯಾಲೆಟ್ ಪೇಪರ್ ಅನ್ನು ಮತಗಟ್ಟೆಯ ಒಂದು ಪೆಟ್ಟಿಗೆ ಒಳಗಡೆ ಹಾಕಿದ್ದಾರೆ। ಇನ್ನೊಂದು ಪ್ರಮುಖವಾಗಿ ಹೆಚ್ಡಿ ರೇವಣ್ಣ ಅವರ ವಿಚಾರ, ಇವರು ಒಂದು ವೋಟಿಂಗ್ ಶೀಟ್ ಅನ್ನು ಪ್ರದರ್ಶನ ಮಾಡಿದ್ದಾರೆ, ಹಾಗಾಗಿ ಈ ಒಂದು ಇವರ ಮತವನ್ನ ಪರಿಗಣನೆಗೆ ತೆಗೆದುಕೊಳ್ಳಬಾರದು ಅಂತ ಪತ್ರ ವಿಚಾರ ಕೂಡ ನಡೆಯಿತು ಬಿಜೆಪಿಯಿಂದ। ಆದರೆ ಕುಮಾರಸ್ವಾಮಿ ಹತ್ರ ಪತ್ರ ಕುರಿತು ಎಂ ಕೆ ವಿಶಾಲಾಕ್ಷಿ ಅಲ್ಲಿಯ ಚುನಾವಣಾಧಿಕಾರಿಯಾಗಿದ್ದಂತಹ ವಿಶಾಲಾಕ್ಷಿ ಅವರು ಈ ಬಗ್ಗೆ ಒಂದು ವಿವರಣೆಯನ್ನು ಕೊಟ್ಟಿದ್ದಾರೆ। ಏನು ವಿವರಣೆ ಅಂತ ನೋಡ್ತಾ ಹೋಗೋದಾದ್ರೆ ಹೆಚ್ ಡಿ ರೇವಣ್ಣ ಅವರ ಮತ ಅಸಿಂಧುಗೊಳಿಸಲು ಸಾಧ್ಯವಿಲ್ಲ, ವೋಟಿಂಗ್ ಶೀಟ್ ಅನ್ನು ಪ್ರದರ್ಶಿಸಿದ್ದನ್ನು ಪರಿಗಣಿಸಲು ಸಾಧ್ಯವಿಲ್ಲ, ಯಾಕಂದ್ರೆ ವೋಟಿಂಗ್ ಶೀಟ್ ಅನ್ನು ಪ್ರದರ್ಶನ ಮಾಡಿದರೆ ಅದು ಅಸಿಂಧು ಅಂತ ಒಂದು ಚುನಾವಣಾ ಆಯೋಗದಲ್ಲೇ ಅದು ಉಲ್ಲೇಖ ಆಗಿದೆ। ಆದರೆ ಹೆಚ್ ಡಿ ರೇವಣ್ಣ ಅವರ ಒಂದು ಓಟನ್ನು ಪರಿಗಣನೆಗೆ ತೆಗೆದುಕೊಳ್ತೀವಿ, ಅದನ್ನು ಅಸಿಂಧುಗೊಳಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ವಿಶಾಲಾಕ್ಷಿ ಅವರು ಯಾಕೆ ಹೇಳಿದರು ಅಂದರೆ ಇವತ್ತಿನ ಜೆ ಡಿ ಎಸ್ ಪಕ್ಷದ ಪರವಾಗಿ ಇವರು ಏಜೆಂಟ್ ಆಗಿ ಕೆಲಸವನ್ನು ಮಾಡಿದ್ದಾರೆ। ಹೆಚ್ ಡಿ ರೇವಣ್ಣ ಅವರು ಒಂದು ಅಲ್ಲಿ ಚುನಾವಣೆಯ ಒಂದು ಸೂಚನಾ ಅಧಿಕಾರಿಯಾಗಿ ಇವತ್ತು ಕೆಲಸ ಮಾಡಿದ್ದಾರೆ, ಹಾಗಾಗಿ ಇವರ ಮತವನ್ನು ಇವರು ವೋಟಿಂಗ್ ಶೀಟನ್ನು ಪ್ರದರ್ಶನ ಮಾಡ್ಬೋದು। ಇವರು ಇಬ್ಬರು ವ್ಯಕ್ತಿಗೆ ಪ್ರದರ್ಶನವನ್ನು ಮಾಡಿದ್ದಾರೆ, ಅಂದರೆ ಓಟು ಹಾಕುವ ಮೊದಲು ನಾನು ಇಂಥವರಿಗೆ ಓಟು ಹಾಕ್ತಾ ಇದ್ದೇನೆ ಅಂತ ಅಲ್ಲಿ ಇಬ್ಬರು ವ್ಯಕ್ತಿಗಳಿಗೆ ಪ್ರದರ್ಶನ ಮಾಡುವಂತಹ ಅಧಿಕಾರ ಕೇವಲ ಏಜೆಂಟ್ಗಳಿಗೆ ಮಾತ್ರ ಇರ್ತದೆ। ಆ ಏಜೆಂಟ್ಗಳು ಪ್ರದರ್ಶನ ಮಾಡಿದಾಗ ಅವರ ಓಟು ಅಸಿಂಧುಗೊಳಿಸಲು ಸಾಧ್ಯ ಇಲ್ಲ ಅಂತ ಚುನಾವಣಾ ಆಯೋಗದಿಂದನೇ ಈಗ ಉಲ್ಲೇಖ ಆಗಿರುವಂಥದ್ದು ಈಗಾಗಲೇ ಸ್ಪಷ್ಟವಾಗಿ ವಿಶಾಲಾಕ್ಷಿ ಅವರು ವಿವರಣೆಯನ್ನು ಕೊಟ್ಟಿದ್ದಾರೆ। ರೇವಣ್ಣ ಏಜೆಂಟ್ ಆಗಿದ್ದರು, ಜೊತೆಗೆ ಕಾಂಗ್ರೆಸ್ ಪಕ್ಷದಿಂದ ಡಿ ಕೆ ಶಿವಕುಮಾರ್ ಸಹ ಏಜೆಂಟ್ ಆಗಿದ್ದರು, ಅವರಿಬ್ಬರು ವೋಟಿಂಗ್ ಶೀಟನ್ನು ಪ್ರದರ್ಶಿಸಬಹುದು ಅಂತ ಚುನಾವಣಾಧಿಕಾರಿ ವಿಶಾಲಾಕ್ಷಿ ಅವರು ತಿಳಿಸಿದ್ದಾರೆ। ಅದಕ್ಕಾಗಿ ರೇವಣ್ಣ ಅವರ ಮತ ಅಸಿಂಧುಗೊಳಿಸಲು ಸಾಧ್ಯ ಇಲ್ಲ ಅಂತ ಈಗಾಗಲೇ ಪ್ರಕಟಗೊಂಡಿದೆ। ಹಾಗಾಗಿ ಇವ್ರದ್ದು ಎಲ್ಲಾದರೂ ಅಸಿಂಧುಗೊಳಿಸಿದ್ರೆ ಜೆ ಡಿ ಎಸ್ ಇಂದ ಎರಡು ಶಾಸಕರ ಮತಗಳು ಅಸಿಂಧು ಆಗ್ತಿತ್ತು, ಈಗಾಗಲೇ ಗುಬ್ಬಿ ಶಾಸಕ ಶ್ರೀನಿವಾಸ್ ಅವರ ಒಂದು ಮತವೂ ಕೂಡ ಈಗಾಗಲೇ ಅಸಿಂಧು ಅಂತ ಪ್ರಕಟ ಆಗಿದೆ, ಇವರ ಮತವೂ ಕೂಡ ಅಸಿಂಧು ಅಂತ ಬಹಳಷ್ಟು ಚರ್ಚೆಗಳು ನಡೀತಾ ಇದ್ದು, ಆದರೆ ಕೊನೆಯ ಪಕ್ಷದಲ್ಲಿ ಇವರು ಚುನಾವಣಾಧಿಕಾರಿಯಿಂದನೇ ಅಧಿಕೃತವಾದ ಒಂದು ಪ್ರಕಟಣೆ ಹೊರಗಡೆ ಬಂದಿದೆ, ಇವರ ಮತ ಇದು ಅಸಿಂಧುಗೊಳಿಸಲು ಸಾಧ್ಯವಿಲ್ಲ, ಅದನ್ನು ಅಲ್ಲಿ ವ್ಯಾಲ್ಯುಯೇಬಲ್ ವೋಟ್ ಅಂತ ಈಗ ಡಿಕ್ಲೇರ್ ಆಗಿದೆ। ಬೆಂಗಳೂರು ಒನ್ ನ್ಯೂಸ್ ಇದು ನಿಮ್ಮ ಧ್ವನಿ।